ಮತ್ತು ಮೊನ್ನೆ 9ನೇ ತಾರೀಕಿಗೆ ಎಲ್ಲ ಗುಡ್ಡ ಎಲ್ಲ ಜರಿದು ಹೋಗಿದೆ, ಕೃಷಿ ಎಲ್ಲ ನಾಶ ಆಗಿದೆ. ಮತ್ತು ಸರ್ಕಾರದ ಸೂಕ್ತ ಪರಿಹಾರ ಕೊಟ್ಟರೆ ನಾವು ಇಲ್ಲಿಂದ ಬಿಟ್ಟು ಹೋಗಲಿಕ್ಕೆ ತಯಾರಾಗಿದ್ದೇವೆ. ಮತ್ತು ಎಲ್ಲ ಅಧಿಕಾರಿಗಳು ಬಂದು ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಇನ್ನು ಏನು ಹೇಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತು ಇಲ್ಲಿ ಎಲ್ಲ ನೀವು ಮಾಧ್ಯಮದವರೆಲ್ಲ ಬಂದು ಎಲ್ಲ ಫೋಟೋ ಎಲ್ಲ ಮಾಡಿ ಪಟ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ಅದೇ ನಾವು ಸರ್ಕಾರದ ಯಾವುದೇ ಸವಲತ್ತು ಇದ್ದರೂ ನಮಗೆ ಬೇಕು. ಮತ್ತು ನಾವು ಇಲ್ಲಿ ಅಭಯಾರಣ್ಯಕ್ಕೆ ಎಲ್ಲ ಅರ್ಜಿ ಕೊಟ್ಟಿದ್ದೇವೆ. ಅಷ್ಟೇ, ಸರ್ಕಾರದ್ದು ಯಾವುದೂ ಸವಲತ್ತು ಸಿಗಲಿಲ್ಲ ಇಷ್ಟರವರೆಗೆ. ಸೂಕ್ತವಾದ ಸೌಲಭ್ಯ ಸಿಕ್ಕರೆ ನಾವು ಸರ್ಕಾರಕ್ಕೆ ಬಿಟ್ಟು ನಾವು ಇಲ್ಲಿಂದ ಬರಲಿಕ್ಕೆ ತಯಾರಾಗಿದ್ದೀವಿ. ನಿಮ್ಮ ಹೆಸರು ಎಂಥದ್ದು? ನಮ್ಮದು ಶ್ರೀಧರ ಗೌಡ ಅಂತ, ಮಕ್ಕಿ ಮನೆ. ಇದು ನಿಮಗೆ ಎಷ್ಟು ಜಾಗ ಇದೆ? ನಮಗೆ ಒಟ್ಟಿಗೆ 5 ಎಕರೆ 29 ಸೆನ್ಸು ಎಲ್ಲ ನಮಗೆ ಅಣ್ಣ ತಮ್ಮದರಿಗೆಲ್ಲ ಡಿವೈಡ್ ಆಗಿದೆ. ಕೃಷಿ ಎಷ್ಟಿದೆ? ಕೃಷಿ ಒಂದು 4 ಎಕರೆ ಕೃಷಿ ಉಂಟು. ನಿಮಗೆ ಎಷ್ಟು ಪರಿಹಾರ ಸಾಮಾನ್ಯ ಸಿಗಬೇಕಂತ ನಿಮ್ಮ ಮನಸ್ಸಲ್ಲಿದೆ? ನಮ್ಮ ಒಟ್ಟು 5 ಎಕರೆ 29 ಸೆನ್ಸಿಗೆ ಒಂದು 1.5 ಕೋಟಿ ಆದರೂ ನಮಗೆ ಪರಿಹಾರ ಸಿಗಲೇಬೇಕಾಗ್ತದೆ.